ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್. ನಾವು ಇವತ್ತು ತಿಳ್ಕೊಂತ ಇರೋ ವಿಷಯ ಇಟ್ಸ್ ರೈನಿಂಗ್ ಅಂದ್ರೆ ಮಳೆ ಜೋರಾಗಿ ಬರ್ತಾ ಇದೆ ಅನ್ನೋದನ್ನ ಬೇರೆ ರೀತಿಯಲ್ಲಿ ಹೇಗೆ ಹೇಳೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಸೊ ಈಗ ಮಳೆ ಜೋರಾಗಿ ಬರ್ತಾ ಇದೆ ಅಂತ ಅಂದ್ರೆ ಯು ಕ್ಯಾನ್ ಸೇ ಇಟ್ಸ್ ರೈನಿಂಗ್ ಹೆವಿಲಿ. ಸೊ ಇಟ್ಸ್ ರೈನಿಂಗ್ ಹೆವಿಲಿ ಅಂತ ಹೇಳ್ಬೋದು. ಸೊ ಈಗ ಜಸ್ಟ್ ಮಳೆ ಹನಿತಾ ಇದ್ರೆ ಅದಕ್ಕೆ ಏನ್ ಹೇಳ್ಬೇಕು ಅಂದ್ರೆ ಇಟ್ ಇಸ್ ಡ್ರಿಸ್ಲಿಂಗ್. ಸೊ ಇಟ್ ಇಸ್ ಡ್ರಿಸ್ಲಿಂಗ್ ಅಂತ ಅಂದ್ರೆ ಮಳೆ ಹನಿತಾ ಇದೆ ಅಂತ ಹೇಳ್ತೀವಲ್ಲ, ಸೊ ಅವಾಗ ಯು ಕ್ಯಾನ್ ಯೂಸ್ ದಟ್. ನೆಕ್ಸ್ಟ್ ಒನ್ ಬಂದು ಇಟ್ಸ್ ಪವರಿಂಗ್. ಇಟ್ಸ್ ಪವರಿಂಗ್ ಅಂದ್ರೆ ತುಂಬಾ ಜೋರಾಗೂ ಬರ್ತಾ ಇರಲ್ಲ, ತುಂಬಾ ನಿಧಾನಕ್ಕೂ ಬರ್ತಾ ಇರಲ್ಲ. ಸೊ ನಾರ್ಮಲ್ ಆಗಿ ಹೋಗ್ಬೋದು, ಈಗ ಗಾಡಿ ಗಿಡಿ ಓಡಿಸ್ಕೊಂಡು ಹೋಗ್ಬೋದು ನಾವು. ಆ ತರ ಬರ್ತಾ ಇದೆ ಅಂದ್ರೆ ಇಟ್ ಈಸ್ ಪವರಿಂಗ್ ಅಂತ ಹೇಳ್ಬೋದು. ಸೊ ದ ಲಾಸ್ಟ್ ವೇ ಆಫ್ ಟೆಲಿಂಗ್ ಇಟ್ಸ್ ಜೋರಾಗಿ ಮಳೆ ಬರ್ತಾ ಇದೆ ಅನ್ನೋದಕ್ಕೆ ಇಟ್ಸ್ ಬಕೆಟಿಂಗ್. ಇಟ್ಸ್ ಬಕೆಟಿಂಗ್ ಡೌನ್ ಅಂತಾದ್ರೂ ಹೇಳ್ಬೋದು. ಅಂದ್ರೆ ತುಂಬಾ ಜೋರಾಗಿ ಬರ್ತಾ ಇದೆ ಅನ್ನೋದಕ್ಕೆ ಯು ಕ್ಯಾನ್ ಸೇ ಇನ್ ಅದರ್ ಫೇಸಸ್ ಇಸ್ ಇಟ್ಸ್ ಬಕೆಟಿಂಗ್ ಡೌನ್ ಅಂತ. Hope you found it useful. For more such videos, please do follow, like and comment. Thank you.